ಆತ್ಮೀಯರೆ, ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ ಅನ್ನೋದು ನಿಮಗೆ ನಮಗೆ ಎಲ್ಲರಿಗೂ ಗೊತ್ತಿರಂತ ವಿಷಯ ಹೌದಾ ಅಲ್ವಾ ಹೌದಾದ್ರೆ ದಯವಿಟ್ಟು ಎಲ್ಲರೂ ಒಂದ್ಸಲ ಚಪ್ಪಾಳೆ ಹೊಡಿರಿ ಹೀಗೆ ಶೈ ಸಂಸ್ಥೆಯ ನಿರ್ದೇಶಕರು ಹಾಗೂ ಸಂಸ್ಥಾಪಕರಾದ ಶ್ರೀಯುತ ಜಿ ಎನ್ ಶೇಷಾದ್ರಿಯವರ ಯಶಸ್ಸಿನ ಹಿಂದೆ ಬೆನ್ನೆಲುಬಾಗಿ ನಿಂತವರು ಅವರ ಸಹಧರ್ಮಿಣಿ ಶೈ ಸಂಸ್ಥೆಯ ಕೋಆರ್ಡಿನೇಟರ್ ಹಾಗೂ ಫ್ಯಾಕಲ್ಟಿ ನಮ್ಮೆಲ್ಲರ ಪ್ರೀತಿಯ ಮೆಚ್ಚಿನ ನಲ್ಮೆಯ ಶ್ರೀಮತಿ ಲಲಿತಾ ಶೇಷಾದ್ರಿಯವರು ಈಗ ಅವರು ಇಲ್ಲಿ ಬಂದು ಶೇಪ್ ಶಾಂಡಿಲ್ಯ ಅಸೋಸಿಯೇಷನ್ ಆಫ್ ಪೊಟೆನ್ಷಿಯಲ್ ಎನ್ಹ್ಯಾನ್ಸ್ಮೆಂಟ್ ಈ ಶೇಪ್ ಸಂಸ್ಥೆಯ ಬಗ್ಗೆ ತಿಳಿಸಿಕೊಡಲಿದ್ದಾರೆ ಮೇಡಂ ಪ್ಲೀಸ್ ಇಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಾಗಿರುವ ಎಲ್ಲ ಗಣ್ಯ ವ್ಯಕ್ತಿಗಳೇ ಆತ್ಮೀಯ ಬಂಧುಗಳೇ ಮತ್ತು ಇಲ್ಲಿ ನೆರೆದಿರುವ ಎಲ್ಲ ಭಾಗಿಗಳಾಗಿರುವ ಎಲ್ಲ ಈ ಒಂದು ಸಮಾರಂಭದಲ್ಲಿ ಭಾಗಿಗಳಾಗಿರುವ ಎಲ್ಲ ಜನಗಳಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು ಮೊದಲನೆಯದಾಗಿ ಈ ಶೇಪ್ ಸಂಸ್ಥೆ ಅಂತ ಹೇಳಿದ್ರು ಈ ಶೇಪ್ ಅನ್ನೋದು ಶಾಂಡಿಲ್ಯ ಇನ್ಸ್ಟಿಟ್ಯೂಟ್ ಆಫ್ ಪೊಟೆನ್ಷಿಯಲ್ ಎನ್ಹಾನ್ಸ್ಮೆಂಟ್ ಅಂತ ಇದಕ್ಕೆ ನಾಮಕರಣ ಮಾಡಿದ್ದು 2003ನೇ ಇಸ್ವಿನಲ್ಲಿ ಅದಕ್ಕೆ ಅಧ್ಯಕ್ಷೆಯಾಗಿ ನನ್ನನ್ನ ಇತ್ರು ಅವತ್ತಿನಿಂದ ನನ್ನ ಒಂದು ಇದೊಂದು ಭಾಗ್ಯ ಅಂತ ಹೇಳಿ ತನು ಮನ ಧನ ಅಂತ ಹೇಳ್ತಾರೆ ಆದರೆ ಇದು ಒಂದು ಸರ್ಕಾರೇತರ ಸಂಸ್ಥೆ ಧನ ಇಲ್ಲ ಎನ್ಜಿಒಗಳಿಗೆ ನಿಮಗೆ ಗೊತ್ತಿರಬಹುದು ಆದರೆ ಇದು ನನ್ನ ಭಾಗ್ಯ ಈ ಎನ್ಜಿಒ ನಡೆಸಿಕೊಂಡು ಹೋಗ್ತಾ ಇರೋದು ಶೈನ್ ಸಹಯೋಗದಿಂದ ಬೋರ್ಡ್ ಕೂಡ ನೋಡಬಹುದು ನೀವು ಶೈನ್ ಸಹಯೋಗದಿಂದ ಈ ಒಂದು ಶೇಪ್ ಸಂಸ್ಥೆಯು ನಡೆಸಿಕೊಂಡು ಹೋಗ್ತಾ ಇದೆ ಪ್ರತಿಯೊಂದು ಶೈನ್ ಕಾರ್ಯಕ್ರಮದಲ್ಲೂ ಶೇಪ್ ಭಾಗವಹಿಸಿ ನನ್ನ ಶೇಪ್ ಪದಾಧಿಕಾರಿಗಳಾಗಿರುವ ಎಲ್ಲ ನಮ್ಮ ಆಫೀಸ್ ಬೇರರ್ಸ್ ಅವರ ಸಹಾಯದಿಂದ ಸಾಕಷ್ಟು ತರಬೇತಿ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಯಶಸ್ವಿಯಾಗಿ ಇದಕ್ಕೆ ನಾನು ಶೈನ್ ಸಂಸ್ಥೆಗೆ ಬಹಳ ಆಭಾರಿಯಾಗಿದ್ದೇನೆ ಎರಡನೇದಾಗಿ ಈ ಸಂಸ್ಥೆಗೆ ದೊರಕಿದ್ದು ಒಂದು ಮಹಾ ಒಂದು ಯೋಗ ಅಂತ ಹೇಳ್ಬೋದು ಏನಪ್ಪ ಅಂತಂದ್ರೆ ಈಗ ಒಂದು ಕೆಲವೇ ವರ್ಷಗಳಲ್ಲಿ ನೀವು ಕೇಳಿರಬಹುದು WHO ಅಂತ ಹೇಳ್ತಾರೆ ಅಂದ್ರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ದಟ್ ಈಸ್ ಕನ್ನಡದಲ್ಲಿ ಹೇಳ್ಬೇಕಂತಂದ್ರೆ ವಿಶ್ವ ಆರೋಗ್ಯ ಸಂಸ್ಥೆ ಈ ವಿಶ್ವ ಆರೋಗ್ಯ ಸಂಸ್ಥೆ ಈ ಬೆಂಗಳೂರಿನ ಬೃಹತ್ ಬೆಂಗಳೂರಿಗೆ ಈ ಒಂದು ಆರೋಗ್ಯ ನಗರೀಕರಣ ಮಾಡಬೇಕು ಅನ್ನೋದು ಒಂದು ಯೋಜನೆ ಹಾಕೊಂಡ್ರು ಆ ಯೋಜನೆಗೆ ನಮ್ಮ ಅದೃಷ್ಟಕ್ಕೆ ಈ ಶೇಪ್ ಸಂಸ್ಥೆಗೆ ತರಬೇತಿ ಮಾಡೋದಕ್ಕೆ ಲಭ್ಯದಾಯ್ತು ಅದನ್ನ ಬೆಂಗಳೂರಿನ ಒಂದು ಕೊಳಚೆ ಪ್ರದೇಶ ಆ ಪ್ರದೇಶಗಳಲ್ಲಿ ನಿಮಗೆ ಗೊತ್ತಿರುತ್ತೆ ನಾನಾ ಸಮಸ್ಯೆಗಳು ಆರೋಗ್ಯ ಅಂದ ತಕ್ಷಣ ನಾವು ಅನ್ಕೊಳ್ಳೋದು ದೇಹದ ತೊಂದರೆ ತಲೆನೋವು ಹೊಟ್ಟೆ ನೋವು ಈ ತರ ಅಂತ ಅನ್ಕೋತೀವಿ ಆರೋಗ್ಯ ನಗರೀಕರಣ ಅಭಿವೃದ್ಧಿ ಅಂತಂದ್ರೆ ನಿಮಗೆ ಗೊತ್ತಿರೋ ಹಾಗೆ ನಾನಾ ಜಂಜಾಟಗಳು ಆ ಒಂದು ಪ್ರದೇಶದಲ್ಲಿ ಇರುತ್ತೆ ಹೇಳ್ತೀವಿ ಡೊಮೆಸ್ಟಿಕ್ ವೈಲೆನ್ಸ್ ಹೇಗಪ್ಪ ತಡೆಗಟ್ಟೋದು ಅಂತ ಸಾಕಷ್ಟು ಯೋಜನೆಗಳು ಹಾಕೋತಾರೆ ಆ ಡೊಮೆಸ್ಟಿಕ್ ವೈಲೆನ್ಸ್ ಮನೆ ಜಗಳ ಅಂತ ಹೇಳ್ತೀವಿ ಮತ್ತೆ ಈ ಅನಕ್ಷರತೆ ಇನ್ನೂ ಸಾಕಷ್ಟು ಪ್ರಾಬ್ಲಮ್ಸ್ ಇರುತ್ತೆ ಸಮಸ್ಯೆಗಳಿರುತ್ತೆ ಆ ಸಮಸ್ಯೆಗಳಿಗೆ ಸಂಶೋಧನೆ ಮಾಡಿ ಆ ಸಂಶೋಧನೆಗಳಲ್ಲಿ ನಾವು ಅದಕ್ಕೆ ಕಾರಣಗಳನ್ನು ಕಂಡುಹಿಡಿದು ತರಬೇತಿ ಕಾರ್ಯಕ್ರಮಗಳಲ್ಲಿ ಆ ಒಂದು ಸಂಶೋಧನೆಗಳನ್ನು ಮಾಡಿ ಕಾರಣಗಳನ್ನು ಕಂಡುಕೊಂಡು ಅದಕ್ಕೆ ಪರಿಹಾರಗಳನ್ನು ನಾವು ಪಾಲಿಸೀಸ್ ಅಂತಾರೆ ಪಾಲಿಸಿ ಮಾಡಿ ನಾವು ಸರ್ಕಾರಕ್ಕೆ ಕೊಟ್ಟಿದ್ದೀವಿ ಬೆಂಗಳೂರು ಮಹಾನಗರ ಪಾಲಿಕೆಗೆ ಆ ಕೇಂದ್ರದ ಸಮಸ್ಯೆಗಳಿಗೆ ನಾವು ಒಂದು ಪರಿಹಾರಗಳನ್ನು ಕೊಟ್ಟಿದ್ದೀವಿ ಇದು ನನಗೆ ಲಭ್ಯವಾಗಿದ್ದು ಶೇಪ್ ಸಂಸ್ಥೆಗೆ ಲಭ್ಯವಾಗಿದ್ದು ನಡೆಸಿಕೊಟ್ಟಿದ್ದು ಕೂಡ ತರಬೇತಿ ಕಾರ್ಯಕ್ರಮಗಳು ನನ್ನ ಶೈನ್ ಸಂಸ್ಥೆಯ ಸಹಯೋಗದಿಂದ ಅದಲ್ಲದೆ ಇದೆಲ್ಲ ಮುಖ್ಯ ಇದೆಲ್ಲಕ್ಕಿಂತ ಮುಖ್ಯವಾಗಿ ವಿಶೇಷವಾಗಿ ಮಕ್ಕಳು ಮತ್ತು ಯುವಕರ ಅಭಿವೃದ್ಧಿ ಶೈನ್ ಸಂಸ್ಥೆ ಮುಂದೆ ನಿಂತಿರೋದು ಆ ಅಭಿವೃದ್ಧಿಗೆ ಯಾಕಪ್ಪ ಅಂತಂದ್ರೆ ನೋಡಿ
ಮಕ್ಕಳಿಗೆ ಶಿಕ್ಷಕರು ಟೀಚರ್ಸ್ ಆದವರು ಮಾರ್ಕ್ಸ್ ಹೇಗೋ ಕೊಡಿಸ್ಬಿಡ್ತಾರೆ ನೂರಕ್ಕೆ ನೂರು ಇವಾಗಂತೂ ನಂಬರ್ಗಳು ಬರೋದು ಲೆಕ್ಕನೇ ಇಲ್ಲ ನಮ್ಮ ಕಾಲದಲ್ಲಿ 60 ಬಂದ್ಬಿಟ್ಟಿದೆ ನಾವೇ ಹೈ ಮಾರ್ಕ್ಸ್ ಫಸ್ಟ್ ಕ್ಲಾಸ್ ಪಾಸ್ ಆದೆ ಅಂತಂದ್ರೆ ಅಯ್ಯೋ ನಮ್ಮ ಹೆಡೆ ನಮ್ಮ ತಾತ ನನ್ನ ಫೋಟೋನ ಕೂಡ ಫಸ್ಟ್ ಕ್ಲಾಸ್ ಬಂದ್ಬಿಟ್ಟೆ ಅಂತ ಅನ್ನೇ ಕಟ್ಟಾಕಿಟ್ಟಿದ್ರು ಇವಾಗ 65 ನಂಬರ್ ಅನ್ನೋದು ಯಾವ ಲೆಕ್ಕಕ್ಕೂ ಇಲ್ಲ ಗೊತ್ತಿರೋದು ನಿಮಗೆ ಎಲ್ಲರಿಗೂ ನೂರಕ್ಕೆ ನೂರು ತೆಗೆಯೋರು ಸಾಕಷ್ಟು ಜನ ಇದ್ದಾರೆ ಸಾಕಷ್ಟು ಸರ್ಟಿಫಿಕೇಟ್ ಕೊಡೋರು ಇದ್ದಾರೆ ಆದರೆ ಜೀವನದಲ್ಲಿ ಯಶಸ್ಸು ಮತ್ತೆ ಆನಂದ ಅನ್ನೋದು ನಮ್ಮ ಜನ್ಮಸಿದ್ಧ ಹಕ್ಕು ಆ ಒಂದು ಜನ್ಮಸಿದ್ಧ ಹಕ್ಕನ್ನ ನಾವು ಪಡಿಬೇಕಾದ್ರೆ ಸಾಕಷ್ಟು ಕೌಶಲ್ಯಗಳನ್ನು ನಾವು ಬೆಳೆಸಿಕೊಂಡು ಹೋಗಬೇಕು ಆ ಸಾಕಷ್ಟು ಕೌಶಲ್ಯಗಳಲ್ಲಿ ಒಂದು ಮೇನ್ ಕೌಶಲ್ಯ ಮನೋಭಾವ ಬದಲಾವಣೆ ಕಾರ್ಯಕ್ರಮಗಳು ಆ ತರಬೇತಿ ಕಾರ್ಯಗಳನ್ನು ನಾವು ಯಶಸ್ವಿಯಾಗಿ ನಡೆಸಿಕೊಂಡು ಹೋಗ್ತಾ ಇದೀವಿ ಮನೋಭಾವದ ಬದಲಾವಣೆ ಅದಕ್ಕಿಂತ ಮುಖ್ಯವಾಗಿ ನಿರ್ವಹಣಾ ಸಾಮರ್ಥ್ಯ ಅಭಿವೃದ್ಧಿ ಮ್ಯಾನೇಜರಿಯಲ್ ಕೆಪಾಸಿಟಿ ಬಿಲ್ಡಿಂಗ್ ಅಂತೀವಿ ಅದಕ್ಕೆ ನಾಟ್ ಓನ್ಲಿ ಯು ಹ್ಯಾವ್ ಟು ಹ್ಯಾವ್ ದಟ್ ಮನೋಭಾವ ಅಟಿಟ್ಯೂಡ್ ಒಂದೇ ಅಲ್ಲ ಮುಖ್ಯ ಅದನ್ನ ನಿರ್ವಹಿಸೋದು ಬೇರೆ ಹೌ ಟು ಮ್ಯಾನೇಜ್ ಈ ಒಂದು ತರಬೇತಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಶೈನ್ ಸಹಯೋಗದೊಂದಿಗೆ ಎಲ್ಲಾ ತರಬೇತಿ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಹೋಗ್ತಾ ಇದ್ದೀವಿ ಪ್ರಸ್ತುತ ಈ ಕಾರ್ಯಕ್ರಮದಲ್ಲೂ ಕೂಡ ನಮ್ಮ ಎಲ್ಲ ಆಫೀಸ್ ಬೇರರ್ಸ್ ಪದಾಧಿಕಾರಿಗಳು ತನೋಮನ ಧನ ಧನ ಬರ್ತಾ ಇದೆ ನಮಗೆ ಶೈನ್ ಇಂದ ಶೇಪ್ಗೆ ಧನ ಇಲ್ಲ ನಿಮಗೆ ಗೊತ್ತಿರೋದು ಆಗ್ಲೇ ಹೇಳಿದೆ ಆದ್ರಿಂದ ಇದನ್ನ ನಡೆಸಿಕೊಂಡು ಹೋಗ್ತಾ ಇರೋದ್ರಲ್ಲಿ ನೀವೆಲ್ಲರೂ ಈ ಹಮ್ಮಿಕೊಂಡಿರೋ ಈ ಉಚಿತ 60 ತರಬೇತಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಶಿಕ್ಷಕರು ಶಿಕ್ಷಕಿಯರು ಮತ್ತೆ ನಿಮ್ಮ ಮಕ್ಕಳು ನೆಲ ಕಳಿಸಿಕೊಟ್ಟು ಈ ಒಂದು ಉಚಿತ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರೆಲ್ಲ ಈ ಲಭ್ಯವನ್ನು ಪಡೆದು ನಮ್ಮ ಈ ಯುವಕರು ಯುವತಿಯರು ಈ ಒಂದು ಜನ್ಮಸಿದ್ಧ ಹಕ್ಕಾದ ಯಶಸ್ಸು ಆನಂದವನ್ನ ನಮಗೆ ಲಭ್ಯ ಆಗಿದೆ ಇದು ಅದನ್ನ ನಿಮಗೆಲ್ಲರೂ ಹಂಚಿಕೊಳ್ತೀವಿ ದಯವಿಟ್ಟು ಇದರಲ್ಲಿ ಭಾಗವಹಿಸಿ ನಮ್ಮನ್ನ ಕೃತಾರ್ಥರಾಗಿ ಮಾಡಿ ನೀವು ಇದರಿಂದ ಮುಂದೆ ಯಶಸ್ಸು ಗಳಿಸ್ಕೋಬೇಕಂತ ಹೇಳಿ ಕೇಳ್ಕೊಂಡು ಈ ಒಂದು ಎರಡು ಮಾತುಗಳನ್ನ ಆಡಲು ನನಗೆ ಒಂದು ಅವಕಾಶ ಕೊಟ್ಟಂತ ಎಲ್ಲ ಅಧಿಕಾರಿಗಳಿಗೂ ವಂದನೆಗಳು